Hi friends, welcome back to my channel. Good morning. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ನಾನು ಟೈಮ್ ನೋಡಿ 10 ಗಂಟೆ 15 ನಿಮಿಷ ಆಗೈತೆ. ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಹಾಲು ಬರುತ್ತೆ. ಈಗ ಹಾಲಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ. ಹಾಲು ಬಂತ ನೋಡ್ತಾ ಇದ್ದೀನಿ. ಬಂದಿಲ್ಲ. ಒಂದ್ಸತಿ ಬೇಗ ಬರ್ತಾರೆ, ಒಂದೊಂದ್ಸತಿ ಲೇಟಾಗಿ 10:30 ಆದರೂ ಬರೋದೇ ಇಲ್ಲ ಹಾಲು. ಒಂದ್ಸತಿ 9 ಗಂಟೆಗೆ ಬಂದುಬಿಡ್ತಾರೆ. ಇವತ್ತು ಟಿಫನ್ಗೆ ದೋಸೆ ಮಾಡಿದ್ದೆ. ದೋಸೆ ಚಟ್ನಿ. ರೊಟ್ಟಿ ಹಾಕಿದ್ದೆ ನಿನ್ನೆ. ಬಿಸಿಲು ಚೆನ್ನಾಗಿ ಬೀಳ್ತಾ ಇದೆ. ಬಿಸಿಲು ಚೆನ್ನಾಗೈತೆ ಇವತ್ತು. ಇವತ್ತೊಂದು ಪಾರ್ಸಲ್ ಬಂದಿದೆ. ನ್ಯಾಪ್ಟಾಲಿಂದ ಒಂದು ಆರ್ಡರ್ ಮಾಡಿದ್ದೀನಿ, ತೋರಿಸ್ತೀನಿ. ಇದು ಏನಿದೆ ಅಂತ ಓಪನ್ ಮಾಡಿ ನೋಡೋಣ. ಫ್ರೆಂಡ್ಸ್, ಈಗ ನಾನು ನಮ್ಮ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಈ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಎಲ್ಲ ಪಾತ್ರೆ ತೊಳ್ಕೊಂಡು ಹಾಗೆ ಅಡುಗೆ ಮನೆಯನ್ನು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಇದೆ ಅಲ್ರಿ, ಮನೆ ಮಕ್ಕಳೆಲ್ಲ ಸ್ಕೂಲ್ ಕಳಿಸಿದ್ಮೇಲೆ ನಿಧಾನಕ್ಕೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಿಧಾನಕ್ಕೆ ಎಲ್ಲ ಅಡುಗೆ ಮಾಡಿಕೊಂಡು ಎಲ್ಲ ಗ್ಯಾಸ್ ತೊಳ್ಕೊಂಡಿದ್ದೀನಿ. ಮತ್ತು ಗ್ಯಾಸ್ ಕಟ್ಟೆನೂ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಒಂದು ಸತಿ ಹಾಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಹಾಲು ಬಂತು, ಹಾಲನ್ನ ಕಾಯಿಸ್ಬೇಕೀಗ. ಇದೊಂದೈತೆ, ಇದು ಆಕಳ ಹಾಲು 1 ಲೀಟರ್ ತೊಗೋತೀವಿ. ಈಗ ಹಾಲು ಕಾಯಿಸ್ಕೊತೀನಿ. ಮತ್ತು ಇವತ್ತು ಬಿಸಿಲು ಬಿದ್ದಿತ್ತಲ್ಲ,
ಹಾಗಾಗಿ ಅದಕ್ಕೆ ಇವತ್ತು ಗೋಧಿನ ಬಿಸಿಲಿಗೆ ಹಾಕಿದ್ದೀನಿ. ಬಿಸಿಲಿಗೆ ಚೆನ್ನಾಗಿ ಗೋಧಿನೆಲ್ಲ ಒಣಗಿಸಿ ಗಿರಣಿಗೆ ಹಾಕ್ಸ್ಕೊಂಡು ಬರಬೇಕು. ಇಲ್ಲಿ ಬಿಸಿಲು ಬರುತ್ತೆ ನಮ್ಮ ಮನೆ ಹಿಂದ್ಗಡೆ, ಅಡುಗೆ ಮನೆಯಲ್ಲಿ ಹಿಂದ್ಗಡೆ. ಅಲ್ಲೇ ಹಾಕಿರ್ತೀನಿ ಗೋಧಿನೂ ಜೋಳ. ಒಂದೆರಡು ದಿವಸ ಬಿಸಿಲಿಗೆ ಒಣಗಿಸಿ ಆಮೇಲೆ ಗಿರಣಿ ಕ್ಲೀನ್ ಮಾಡಿಕೊಂಡು ಗಿರಣಿ ಕೊಟ್ಟು ಕಳಿಸ್ತೀನಿ. ಹಿಂದ್ಗಡೆ 12 ಗಂಟೆ ಆಗ್ತಾವಂತು ಟೈಮು. ಹೊರಗಡೆ ಏನೋ ಬಂದಿತ್ತು, ನೋಡೋಣ ಅಂತ ಬಾಗಿಲು ತೆಗೆದೆ. ನಾಳೆ ಶುಕ್ರವಾರ ಅಲ್ಲ, ಹಾಗಾಗಿ ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮನೆ ಕ್ಲೀನ್ ಮಾಡಿಕೊಂಡು ಹಾಗೆ ಬೆಡ್ಶೀಟು, ಆವಾಗ ಬೆಡ್ರೂಮ್ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬೇರೆ ಬೆಡ್ಶೀಟ್ ಎಲ್ಲ ತೆಗೆದು ಬೇರೆ ಬೆಡ್ಶೀಟ್ ಎಲ್ಲ ಹಾಕಿ ನೀಟಾಗಿ ಹಾಸಿದ್ದೀನಿ. ಪ್ರತಿ ಗುರುವಾರನೂ ಆ ಥರ ಬೆಡ್ಶೀಟ್ಸು, ಸೋಫಾ ಕವರ್ಸು, ಮ್ಯಾಟ್ಸು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಶುಕ್ರವಾರ ಪೂಜೆ ಇರೋದ್ರಿಂದ. ಬೆಳಗ್ಗೆ ಪಾರ್ಸಲ್ ಬಂದಿತ್ತಲ್ಲ, ತೋರ್ಸೋಕ್ಕಾಗಲಿಲ್ಲ. ಯಾಕಂದರೆ ಅದು ಪಾರ್ಸಲ್ಲು ಓಪನ್ ಮಾಡೋದು ನಮ್ಮ ಮಕ್ಕಳು ಬಂದಮೇಲೆ ಅವ್ರು ಮಾಡ್ತಾರೆ ಅಂತ ನಾನು ಓಪನ್ ಮಾಡಲಿಲ್ಲ. ಅವ್ರಿಗೆ ಏನಾದರೂ ಪಾರ್ಸಲ್ ಬಂದರೆ ಅವರೇ ಓಪನ್ ಮಾಡಬೇಕು, ನೋಡಬೇಕು ಅನ್ನೋದು. ಓಪನ್ ಮಾಡಿದ್ರೆ ಅವ್ರಿಗೆ ಖುಷಿ ಜಾಸ್ತಿ. ಅದಕ್ಕೆ ಅವರ ಕೈಲೇ ಓಪನ್ ಮಾಡ್ಸೋಣ ಅಂತ ಹಂಗೆ ಇಟ್ಟಿದ್ದೆ ನಾನು. ಇವಾಗ ಓಪನ್ ಮಾಡ್ತಾರೆ ನೋಡಿರಿ. ಹಾಯ್ ಫ್ರೆಂಡ್ಸ್, ಈಗ ನ್ಯಾಪ್ಟಲಿಂದ ಒಂದು ಆರ್ಡ್ರ್ ಬಂದಿದೆ. ನನಗೆ ಎಕ್ಸೈಟೆಡ್ ಆಗಿದೆ. ಇದರಲ್ಲಿ ಏನು ಕ್ಯೂರಿಯಾಸಿಟಿ ಇದೆ ಅಂತ ಬನ್ನಿ ನೋಡೋಣ. ನಿಧಾನಕ್ಕೆ ಓಪನ್ ಮಾಡು. ಏನದು ನೋಡಿ, ಇವಾಗ ನೋಡೋಣ. ಏನು? ಓಪನ್ ಮಾಡಿ. ಚಕ್ಲಿ ಮೇಕರ್. ಇದು ಸ್ನ್ಯಾಕ್ಸ್ ಮೇಕರು. ಇದು ನ್ಯಾಪ್ಟಲಿಂದ ಆರ್ಡ್ರ್ ಮಾಡಿ ನೋಡಿರಿ. ಫಸ್ಟ್ ಟೈಮ್ ಇದೊಂದು ಆರ್ಡ್ರ್ ಮಾಡೀವಿ. ಇದು ಹೆಂಗೈತೆ ಅಂತ ನೋಡೋಣ. ಇದರಲ್ಲಿ ಎಷ್ಟು ಪೀಸ್ ಇದಾವೆ? ಏನೋ ಬಾಕ್ಸ್ ಇದೆ, ಓಪನ್ ಮಾಡು. ಗೊತ್ತಿಲ್ಲ ಎಷ್ಟು ಪೀಸ್ ಇದಾವೆ ಅಂತ.
ಇದು ಕರ್ಜಿಕಾಯಿ ಇದು ಫ್ರೀ ಬಂದೈತೆ ನೋಡ್ರಿ. ಇದಕ್ಕೆ ಕರ್ಜಿಕಾಯಿ ಮೇಕರ್ ಇದು ಫ್ರೀ ಬಂದೈತೆ ಅದ್ರ ಜೊತೆಗೆ. ಮತ್ತೆ ಇದು ನೋಡಿ ಮಾಡಿ ಇದನ್ನ ಪ್ರೆಸ್ ಮಾಡಿದ್ರೆ ಬರುತ್ತೆ. ಪ್ರೆಸ್ ಮಾಡಬೇಕು. ಓಪನ್ ಮಾಡಿದ್ಯಾನ ಅಮ್ಮ? ಇದು ಫುಲ್ ಪ್ಯಾಕ್ ಆಗೈತೆ. ಓಪನ್ ಮಾಡು. ಬಾಕ್ಸ್ ಚಾಕ್ಲೇಟ್ ಇರಬೇಕು. ಹಣ ಕೊಡಿ 1 ಮಿನಿಟ್. ಡ್ಯಾಮೇಜ್ ಇದೆ. ಇಲ್ಲಿ ನೋಡೋಣ. ಕೊಡಿ. ಇಷ್ಟು ಪೀಸ್ ಎಷ್ಟು ಪೀಸ್ ಇದಾವ ನೋಡೋಣ. ನಾನು ಮಾಡ್ತೀನಿ. ನೋಡು. 1 ಇಲ್ಲಿಡು ಇಲ್ಲ 2 ಅದಲ್ಲ, ಅದು ಮೇಕರ್ ಅಲ್ಲ, ಅದು ಫಿಕ್ಸ್ ಮಾಡೋದು. 3 4 5 6 7 8 9 10 11 12 13 14 ಪೀಸಸ್ ಇದೆ. 14 ಇವು ಡಿಸೈನ್ಸ್ ಅದ್ರೊಳಗೆ ಇಷ್ಟು ಅದಾವ ನೋಡಿ. ಇಷ್ಟು ವೆರೈಟೀಸ್ ಸ್ನ್ಯಾಕ್ಸ್ ಮಾಡ್ಕೋಬೋದು. ಬೇಕಾದ್ರೆ ಇದು ನೋಡಿ, ಇದು ಚಿಕ್ಕ ಪಾಪು ಇದ್ದಂಗಿದೆ. ಪಾಪು ಡಬ್ಬ ಬಂದಿದೆ. ಅದು ಕ್ಯಾಪ್ ಎಲ್ಲಿದೆ ಅಣ್ಣ? ಅಣ್ಣ ಅಣ್ಣ ಅದ್ರ ಕ್ಯಾಪ್ ಎಲ್ಲಿದೆ ಅಣ್ಣ? ಕ್ಯಾಪ್ ಇದ್ರದ್ದು. ಕುಕ್ಕರ್ ಥರ ಇದೆ ನೋಡಿ, ಕುಕ್ಕರ್. ಇದು ಬಾಕ್ಸ್ ಇದೆ. ಬಾಕ್ಸ್ ನೋಡಿ ಇಲ್ಲಿ ತೋರಿಸಿದ್ದಾರೆ. ಇದು ಮ್ಯಾಕ್ ಎತ್ತಿದ್ರೆ ಇದು ಬಿಚ್ಚುತ್ತೆ. ಬಿಚ್ಚಿ ಅದನ್ನ ಬಿಚ್ಚಿ ಅದು ಇವೆಲ್ಲ ಹಾಕಬೇಕು. ಹಾಕಿ ಹಿಟ್ಟಾಕಿ ಎಲ್ಲ ಮಾಡಿದರೆ ಮಸ್ತ್ ಸ್ನ್ಯಾಕ್ಸ್. ಇವತ್ತಿನ ವೆರಿ ಗುಡ್ ಸ್ನ್ಯಾಕ್ಸ್. ಇದರಲ್ಲಿ ಏನೋ ಸ್ನ್ಯಾಕ್ಸ್ ಮಾಡಿದ್ರೆ ಮಾಡಿ ತೋರಿಸ್ತೀವಿ ಹೆಂಗೆ ಬಂತಾವ ಅಂತ. ಮಮ್ಮ ಮಮ್ಮ ಹೌದು, ಈ ಬಾಟ್ಲಿ ಹಾಕಿ ಮಾಡಿದರೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್.